ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಸೌತ್ ಇಂಡಿಯನ್ ಹೋಟ್ಲಲ್ಲಿ ಸೀ ಫುಡ್ ಫೆಸ್ಟಿವಲ್ ಓಪನಿಂಗ್ ಸೆರೆಮನಿ ಇಟ್ಕೊಂಡಿದ್ದೀರಾ, ನನ್ನ ಭಾಗವಹಿಸೋದು ತುಂಬ ಸಂತೋಷವಾಯಿತು. ಮತ್ತು ನಾನು ಮತ್ತು ನನ್ನ ಇನ್ಸ್ಪೆಕ್ಟರ್ ಸಮಿತಿ ಫೋಟೋ ಸರ್ ಎಲ್ಲ ಸಹ ಊಟ ಮಾಡಿದ್ವು, ತುಂಬ ರುಚಿಯಾಗಿತ್ತು. ಸೀ ಫುಡ್ಡು ಎಲ್ಲರಿಗೂ ಒಂದು ಆಸೆ ಇರ್ತದೆ, ಮಂಗಳೂರು ಕಡೆ ಸೀ ಫುಡ್ಡು, ಬಟ್ ಅದನ್ನು ಇಲ್ಲೇ ಬೆಂಗಳೂರಲ್ಲೇ ಕೊಡ್ತಾ ಇದ್ದೀರಾ, ತುಂಬ ಖುಷಿಯಾಯಿತು. ರುಚಿಯಾಗಿತ್ತು, ಆಂಬಿಯನ್ಸ್ ಚೆನ್ನಾಗಿದೆ, ಊಟ ಮತ್ತು ಟೇಸ್ಟ್ ಸಹ ಚೆನ್ನಾಗಿದೆ. ಸೊ ಐ ವಿಶ್ ಆಲ್ ದ ಬೆಸ್ಟ್ ಫಾರ್ ದಿಸ್ ಸೌತ್ ಇಂಡ್ ಹೋಟೆಲ್ ಫಾರ್ ದಿಸ್ ಫುಡ್ ಫೆಸ್ಟಿವಲ್. ಬೈ TGA ವಿ ಹ್ಯಾವಿಂಗ್ ಅ ಕೋಸ್ಟಲ್ ಸೀ ಫುಡ್ ಫೆಸ್ಟಿವಲ್ ಸ್ಟಾರ್ಟಿಂಗ್ ಫ್ರಮ್ 5th July ಟು 21st July. ಸೊ ವಿ ರಿಕ್ವೆಸ್ಟ್ ಆಲ್ ದ ಪೀಪಲ್ ಇನ್ ಅಂಡ್ ಅರೌಂಡ್ ಬ್ಯಾಂಗ್ಳೂರ್ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿ ಆ್ಯಂಡ್ ಬೊಮ್ಮಸಂದ್ರ ಟು ಕಮ್ ಆ್ಯಂಡ್ ಟೇಸ್ಟ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ದ ಕೋಸ್ಟಲ್ ಫುಡ್. ಥ್ಯಾಂಕ್ ಯು. ಈ ದಿನ ಒಂದು ವಿಶೇಷವಾದ ದಿನ, ಎಫ್ಗೋಡಿ ನಗರಸಭೆ ಹಾಗೂ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಎಲೆಕ್ಟ್ರಾನ್ ಸಿಟಿ ಹತ್ತಿರ ಇರೋದರಿಂದ ಇದೊಂದು ಸೌತ್ ಎಂಡ್ ಹೋಟ್ಲು ಸುಮಾರು 9 ವರ್ಷದಿಂದ ಪ್ರಾರಂಭವಾಗಿದೆ. ಇವತ್ತು ಏನಕ್ಕೆ ಅಂದರೆ ಒಂದು ಸುವರ್ಣ ಅವಕಾಶ, ಏನಿಗಂದರೆ ಸೀ ಫುಡ್ ಫೆಸ್ಟಿವಲ್ ಅಂತ ಮಾಡ್ತಾಯಿದ್ದಾರೆ, ಇವತ್ತು ಸ್ಟಾರ್ಟ್ ಆಗಿದೆ. ಇಲ್ಲಿನ ನಗರಸಭೆ ಮತ್ತು ಪುರಸಭೆ ಎಲೆಕ್ಟ್ರಾನ್ ಸಿಟಿ ಇಂಡಸ್ಟ್ರಿ ಇರೋದರಿಂದ ಒಂದು ಒಳ್ಳೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಪದಾರ್ಥದಂಥ ಒಂದು ಊಟ ವ್ಯವಸ್ಥೆ ಇವತ್ತು ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಜನರಿಗೆ ನಾನು ಒಂದೇ ಒಂದು ವಿಷಯ ಹೇಳ್ತೀನಿ, ಈ ಹೋಟಲ್ಲು ಒಂದು ಅದ್ಭುತವಾದಂತಹ ಉಪಹಾರ ಮತ್ತು ರೂಮ್ಸು ಕೂಡ ಈ ಹೋಟ್ಲಲ್ಲಿರೋದ್ರಿಂದ ಎಲ್ಲರೂ ಸದುಪಯೋಗ ಪಡ್ಕೊಳ್ಬೇಕು. ಇವತ್ತಿನ ಫೆಸ್ಟಿವಲ್ ಇರೋದರಿಂದ ಜನರು ಅದನ್ನು ಅನುಭವಿಸಿ ಆನಂದಿಸಬೇಕಂತ ವಿಶ್ವಾಸ ಮಾಡ್ತೀನಿ. ಸೌತ್ ಇಂಡ್ ಹೋಟೆಲ್ಲಿ ಕೋಸ್ಟಲ್ ಫುಡ್ಡು ಪ್ರೋಗ್ರಾಮ್ ಇಟ್ಟಿದ್ದರು. ಅದೇ ಪ್ರಕಾರ ಇವತ್ತು ಸೌತ್ ಇಂಡ್ ಹೋಟೆಲ್ನ ಮಾಲೀಕರಾದ ಪದ್ಮನಾಭ್ ಪಯಾಳ್ ಮತ್ತು ಪ್ರಸಾದ್ ಅಲ್ಲ ಪ್ರದಾ ಶೆಟ್ಟಿ ಇವರ ಹೋಟೆಲ್ ನೇತೃತ್ವದಲ್ಲಿ ಅರುಣ್ ಪ್ರಸಾದ್ ಜಿ ಎಮ್ ಓ ಮತ್ತು ಕೀರ್ತನ್ ಇವರ ನೇತೃತ್ವದಲ್ಲಿ ಈ ಸೀ ಫುಡ್ ಪ್ರೋಗ್ರಾಮನ್ನು ಏರ್ಪಡಿಸಿದೆ. ಇದರಿಂದ ಇದು ಇವತ್ತು ಒಂದು ದಿವಸ ಅಲ್ಲ, 20 ಡೇಸ್ ಇದೆ ಈ ವಾರ್ಡ್. ನಮ್ಮ ವಾರ್ಡಲ್ಲಿ 3rd ವಾರ್ಡಲ್ಲಿ ಈ ಥರ ಪ್ರೋಗ್ರಾಮು ನಡೀತಿರೋದು ಈ ಹೋಟೆಲ್ ಬಂದ ಮೇಲೆ ಭಾಳ ಸಂತೋಷ ಸಂಗತಿ. ಅದರಿಂದ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು, ಡೈಲಿ ಬಂದು ಫುಡ್ಡು ಈ ಥರ ಫುಡ್ಡು ಈ ನಮ್ಮ ಏರಿಯಾದಲ್ಲಿ ಎಲ್ಲೂ ಇಲ್ಲ. ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗಿದೆ. ಈ ಔಟ್ ಸೈಡ್ ಕರಾವಳಿ ಕಡೆಯವರಿಗೆ ಎಲ್ಲ ಥರದ ಫುಡ್ಗಳು ಸೌಕರ್ಯ ಇದೆ. ಇದರಿಂದ ಇವತ್ತು ಚೀಫ್ ಗೆಸ್ಟಾಗಿ ನಮ್ಮ ಪುರಸಭೆ ರಮೇಶ್ ಅವರು ಮತ್ತು ನಗರಸಭೆ ನರಸಿಂಹಯ್ಯ ಅವರು ಆಮೇಲೆ ಹೆಬ್ಬೋಡಿ DSP ನಂಜೇಗೌಡವರು ಜಗದೀಶ್ ಅವರು ಶಂಕರ್ ಅವರು ಇವರೆಲ್ಲ ಭಾಗವಹಿಸಿದರು. ಹಾಗೆಯೇ ನಮ್ಮ ಕೌನ್ಸಿಲರ ರಾಜೇಶ್ ಅವರು ರಾಜೇಂದ್ರಣ್ಣ ವೈಸ್ ಪ್ರೆಸಿಡೆಂಟು ಇವರೆಲ್ಲ ಭಾಗವಹಿಸಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದರಿಂದ ಮುಂದಕ್ಕೆ ಸೌತ್ ಇಂಡಿಯನ್ ಹೋಟೆಲ್ಗೆ ಒಳ್ಳೆಯ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೆಸಿ ಒಳ್ಳೆಯ ಫುಡ್ಡು ಇಂಪ್ರೂವ್ಮೆಂಟ್ ಮಾಡಿ ತುಂಬ ಮೇಲಕ್ಕೆ ಹೋಗ್ಬೋದು ಹೋಗ್ತದೆ ಎಂದು ಭಾವಿಸ್ತೀನಿ. ಇದು ನನ್ನ ವಾರ್ಡಲ್ಲಿ ಇರುವುದರಿಂದ ನನಗೆ ತುಂಬ ಹೆಮ್ಮೆಯ ಸಂಗತಿ ಇದೆ. ಇದರ ಉದ್ದೇಶ ಏನು ಸರ್? ಇದರ ಉದ್ದೇಶ ಅಂದರೆ ಜನಗಳಿಗೆ ಈ ಥರ ಫುಡ್ಡು ಎಲ್ಲಿ ಸಿಗ್ತಾ ಇಲ್ಲ, ಇದರಿಂದ ಕರಾವಳಿಯವರಿಗೆ ಅವರಿಗೆಲ್ಲ ಇಲ್ಲೇ ಅವರು ತರಿಸಿ ಕರಾವಳಿಯಿಂದ ಅಂದರೆ ಮಂಗಳೂರಿಂದ ಅಲ್ಲಿ ಕೇರಳದಿಂದ ಎಲ್ಲ ತರಿಸಿ ಈ ಕಲ್ಚರ್ ಪ್ರೋಗ್ರಾಮ್ ಮಾಡಿದ್ದಾರೆ. ಇದು ಈ ಥರ ಪ್ರೋಗ್ರಾಮು ಮಾಡಿದ ತುಂಬ ಸಂತೋಷ ಸಂಗತಿ ನನಗೆ. ಅದು ಇದು ಮೇನಾಗಿ ನನ್ನ ವಾರ್ಡಲ್ಲಿ ನಡೀತಾ ಇರೋದು, ಇದು ನಮ್ಮಲ್ಲಿ ತುಂಬ ಸಂತೋಷ ಸಂಗತಿ. ಇದರಿಂದ ಅವರಿಗೆ ತುಂಬ ಒಳ್ಳೆಯದಾಗಲಿ, ಈ ಮಾಲೀಕರಿಗೂ ತುಂಬ ಇಂಪ್ರೂವ್ಮೆಂಟ್ ಆಗಿ. ಇದರಲ್ಲಿ 61 ರೂಮ್ ಇದೆ, 61 ತುಂಬ ಸಂತೋಷ ಇದೆ. ಬ್ಲ್ಯಾಂಕೆಟ್ ಹಾಲು ಇದೆ, 500 ಜನರಿಗೆ ಏರ್ಪಾಡಿದೆ. ಇದನ್ನು ಸಾರ್ವಜನಿಕರು ಬಂದು ಇದರ ಲಾಭ ಪಡೆಯಬಹುದು. ಇದರಿಂದ ಅವರು ಕಡೆಯಿಂದನೂ ಒಳ್ಳೆ ರೀತಿಯಲ್ಲಿ ಪ್ರೋಗ್ರಾಮ್ ನಡೆಸಿಕೊಟ್ಟು ಒಳ್ಳೆ ಡಿಸ್ಕೌಂಟ್ ಕೊಟ್ಟು ಒಳ್ಳೆ ಇದು ಮಾಡ್ತಾರೆ. ಅದರಿಂದ ಮತ್ತೆ ಅರುಣ್ ಪ್ರಸಾದ್ ಮತ್ತು ಕೀರ್ತನ್ ಅವ್ರನ್ನ ಮೀಟ್ ಮಾಡಬೇಕು, ಅವ್ರ ಫೋನ್ ನಂಬರ್ ಎಲ್ಲ ನೀವು ಕೊಡ್ತಿದ್ದೀವಿ, ಅವ್ರು ಮೀಟ್ ಮಾಡಿದ್ರೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತು ಸೌತ್ ಇಂಡಿಯನ್ TGA ಹೋಟ್ಲಲ್ಲಿ ಕೋಸ್ಟಲ್ ಫುಡ್ ಫೀಸ್ಟ್ ಅಂತ ಫುಡ್ ಫೆಸ್ಟಿವಲ್ ಮಾಡಿದ್ವಿ. ಇವತ್ತಿಂದ 5th to 21st ಇರ್ತದೆ ಫುಡ್ ಫೆಸ್ಟಿವಲು, ಮಧ್ಯಾಹ್ನ ಲಂಚ್ ಟೈಮಲ್ಲಿ. ಮತ್ತು ಇದು ನಮ್ಮ MD ಪ್ರದಾ ಶೆಟ್ಟಿ, ಪದ್ಮನಾಭ ಪಯಡೆ, ಮತ್ತು TGA ಗ್ರೂಪ್ CEO ಅಮಿತಾ ರಾಯ್, ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅರುಣ್ ಕುಮಾರ್ ಇವರ ನೇತೃತ್ವದಲ್ಲಿ ನಾವು ನಡೆಸಿರೋದು. ಮತ್ತು ನಮ್ಮ ಲೋಕಲ್ ಕೌನ್ಸಿಲರ್ ಬೊಮ್ಮಸಂದ್ರ ಕೌನ್ಸಿಲರ್ ಶ್ರೀ ರತ್ನಕುಮಾರ್ ಮತ್ತು ಹೆಬ್ಬಗೋಡಿ ಕೌನ್ಸಿಲರ್ ರಾಕೇಶ್ ಕುಮಾರ್ ಇವರ ನೇತೃತ್ವದಲ್ಲಿ ನಡೆಸ್ತಾ ಇರೋದು, ಅವ್ರ ಸಪೋರ್ಟಲ್ಲಿ ನಡೆಸ್ತಾ ಇರೋದು.
ಬೆಳ್ಗೋಡಿಗೆ ಮಧ್ಯಭಾಗದಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ವೆಸ್ಟ್ ಎಂಡ್ ಹೋಟ್ಲ್ ಸೌತ್ ಎಂಡ್ ಹೋಟೆಲ್ನಲ್ಲಿ ಇವತ್ತು ಏನು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಸೀ ಫುಡ್ ಫೆಸ್ಟಿವಲ್ ಅಂತ ಮಾಡಿದ್ದಾರೆ. ಅದೇ ಅದರಲ್ಲೂ ಸಹ ಸೀ ಫುಡ್ ಸಮೇತ ನಾನ್ ವೆಜ್ ಮಾಡಿದ್ದಾರೆ, ಮತ್ತು ಸಸ್ಯಾಹಾರಿಯನ್ನು ಮಾಡಿದ್ದಾರೆ. ಈ ಹೋಟೆಲಲ್ಲಿ ಆರೋಗ್ಯಕರವಾದಂಥ ಎಲ್ಲ ವಿಧವಾದಂಥ ತಿಂಡಿಗಳು ಮತ್ತು ಊಟದ ವ್ಯವಸ್ಥೆ ಎಲ್ಲರೂ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಟೇಸ್ಟು ಚೆನ್ನಾಗಿದೆ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಆರೋಗ್ಯಕರವಾದಂಥ ಮತ್ತು ಒಳ್ಳೆಯ ಊಟ ಸಿಗ್ತಕ್ಕಂಥ ಹೋಟೆಲ್ಗಳು ಈ ಭಾಗದಲ್ಲಿ ತುಂಬ ಕಡಿಮೆ ಇರೋದ್ರಿಂದ ಈ ಹೋಟೆಲ್ ತುಂಬ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋದಕ್ಕೆ ನಾವು ನಿದರ್ಶನ ಕೊಡ್ಬೋದು. ಈ ಒಂದು ಸೌತ್ ಎಂಡ್ ಹೋಟೆಲ್ ಸುಮಾರು 9 ತಿಂಗಳಿಂದ ಸಾರ್ವಜನಿಕರಿಗೆ ಒಳ್ಳೊಳ್ಳೆಯ ಡಿಲೀಸಿಯಸ್ ಫುಡ್ಸ್ನ ಎಲ್ಲ ಕೊಡ್ತಾ ಇದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ಸ್ ಎಲ್ಲ ಕೊಡ್ತಾ ಇದೆ. ಭಾಳ ಚೆನ್ನಾಗಿದೆ, ಭಾಳ ರುಚಿಕರವಾಗಿದೆ, ಎಲ್ಲ ಬೇರೆ ಬೇರೆ ರೀತಿ ಊಟವನ್ನು ಬೇಕು ಅಂತ ಸಾರ್ವಜನಿಕ ಅಂತಾರಲ್ಲ, ಎಲ್ಲ ಸೌತ್ ಎಂಡ್ ಕಡ್ಡಾಯವಾಗಿ ಅವ್ರು ಭೇಟಿ ಕೊಡಬೇಕು, ಒಳ್ಳೊಳ್ಳೆ ರುಚಿಯಾದ ಊಟವನ್ನು ತಿನ್ನಬೇಕು. ಇವತ್ತು ವಿಶೇಷವಾಗಿ ಶೀ ಫಿಶ್ ಪ್ರೋಗ್ರಾಮ್ನ ಇಟ್ಕೊಂಡಿದ್ರು, ಭಾಳ ಚೆನ್ನಾಗಿದೆ. ಸಮುದ್ರ ಮೀನುಗಳು ಎಲ್ಲ ಎಲ್ಲ ಕೋಸ್ಟಲ್ ಮಂಗಳೂರು ಸೈಡಿಂದ ಮೀನು ತರಿಸಿದ್ದಾರೆ ಅಂತ ನಮ್ಮ ವಾರ್ಡ್ನವರು ಮೂರನೇ ಸದಸ್ಯರು ಹೇಳಿದ್ರು. ಭಾಳ ಚೆನ್ನಾಗಿದೆ, ಇನ್ನೂ ಕೂಡ ಭಾಳ ಎತ್ತರವಾಗಿ ಬೆಳೀಲಿ. ಇದು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಾಪ್ ನಾಯ್ಡು, ಪ್ರತಾ ಶೆಟ್ಟಿ ಮತ್ತು ಅರುಣ್ ಪ್ರಸಾದ್ ಅವರು ಭಾಳ ನೇತೃತ್ವ ವಹಿಸ್ಕೊಂಡು ಅವ್ರು ಚೆನ್ನಾಗಿ ಅಚ್ಚುಕಟ್ಟು ನಡೆಸ್ತಾ ಇದೆ. ಇಲ್ಲೆಲ್ಲ ಇನ್ನೂ ಸಾಕಷ್ಟು ಪ್ರಚಾರ ಮಾಡಬೇಕು, ಪ್ರಚಾರ ಮಾಡಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಸಿಂಗಲ್ ಸ್ಟಾರ್ ಡಬಲ್ ಸ್ಟಾರ್ ರೀತಿ ಬೆಳೀತದೆ ಅಂತ ನಾನು ಹೇಳ್ತಾ ನನ್ನ ಪರವಾಗಿ ನನ್ನ ವತಿಯಿಂದ ತುಂಬಿದ ನಾವು ಶುಭಾಶಯಗಳನ್ನು ಸೌತ್ ಎಂಡ್ ಹೋಟೆಲ್ಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯಲ್ಲಿ ಸೌತ್ ಎಂಡ್ ಹೋಟ್ಲು ಸುಮಾರು 9 ತಿಂಗಳಿಂದ ನಡೀತಾ ಇತ್ತು. ಇವತ್ತು ವಿಶೇಷವಾಗಿ ಸೀ ಫುಡ್ ಮೇಳದಲ್ಲಿ ಒಂದು ವಿಶೇಷ ಊಟದ ವ್ಯವಸ್ಥೆ ಎಲ್ಲ ಇತ್ತು. ಚೆನ್ನಾಗಿ ನಾನು ಆಟೋಪನ ಮಾಡಿದ್ದು ತುಂಬ ಊಟದ ವ್ಯವಸ್ಥೆ ಚೆನ್ನಾಗಿತ್ತು. ಈ ಒಂದು ಮಾಲೀಕರು ಪ್ರಕಾಶ್ ಶೆಟ್ಟಿ ಇವರ ಒಂದು ಮಾಲೀಕತ್ವದಲ್ಲಿ ತುಂಬ ಊಟ ಚೆನ್ನಾಗಿ ನಡೀತಾ ಇದೆ. ಸೊ ಇದೇ ರೀತಿ ಜನ ನಡೆಸ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಕೊಡಲಿ ಅಂತ ನಾವು ಈ ಸಂದರ್ಭ ವಿಶ್ ಮಾಡ್ತೀವಿ. ನನ್ನ ಹೆಸರು ಕುದುಕುಳಿ ಜನಾರ್ದನ್ ಅಂತ, ಮೂಲತಃ ಕೊಡಗಿನವನು. ಇಲ್ಲೇ ಪಕ್ಕದಲ್ಲೇ ವಿಜಯನಗರದ ಹೋಟೆಲಿಗೆ ಪಕ್ಕದಲ್ಲೇ ವಾಸ ಮಾಡ್ತಾ ಇದ್ದೇನೆ. ನಮಗೆ ಇದೊಂದು ಹೋಟೆಲ್ ಇಲ್ಲಿ ಪಕ್ಕದಲ್ಲಿ ಬಂದಿದ್ದು ನನಗೊಂಥರ ಹೆಮ್ಮೆ ಅನಿಸುತ್ತೆ. ನಮ್ಮ ಪಕ್ಕದಲ್ಲಿ ಇಂಥ ಒಂದು ಒಳ್ಳೆ ಫೆಸಿಲಿಟಿ ಸಿಗುವ ಹೋಟೆಲ್ ಬಂದಿದೆ ಅಲ್ಲ ಅಂತ ಹೇಳ್ಬಿಟ್ಟು. ಅದು ಇಂಥ ಕೋಸ್ಟಲ್ ಫುಡ್ಡು ನನಗಂತೂ ಭಾಳ ಇಷ್ಟ ಆಗಿದೆ. ಈ ಥರ ಹೋಟೆಲ್ ಎಲ್ಲಿ ಹುಡ್ಕೊಂಡು ಹೋಗಬೇಕಾಗಿಲ್ಲ, ಪಕ್ಕದಲ್ಲೇ ಇದೆ. ಆದ್ದರಿಂದ ನಮ್ಮ ಕೊಡಗಿನವರೆಲ್ಲ ಬಂದವರು ಕೂಡ ಇಲ್ಲಿ ಇದರ ಸವಿರುಚಿ ನೋಡ್ಬೋದು. ಭಾಳಷ್ಟು ಜನ ಕೊಡಗಿನ ಮಂದಿ ಇಲ್ಲಿ ವಾಸ ಇದ್ದಾರೆ, ಅವರಿಗೆ ಕೂಡ ನಾನು ಒಂದು ಸಲಹೆ, ಇಲ್ಲಿ ಬಂದು ಇದರ ಸವಿರುಚಿಯನ್ನು ಸವಿಬೋದು. ಆಮೇಲೆ ಇದರ ಅತಿಥಿ ಸತ್ಕಾರ, ಇದರ ಸ್ವಚ್ಛತೆ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೂ ಮಂಗಳೂರಿನವರು ಸಮೇತ ಇಲ್ಲಿ ತುಂಬ ದೂರ ಹುಡ್ಕೊಂಡು ಹೋಗಬೇಕಾಗಿಲ್ಲ. ಒಳ್ಳೆ ಒಳ್ಳೆ ಫುಡ್ಡು ನಾನು ನೋಡಿದೆ ಇವತ್ತು, ಭಾಳ ಟೇಸ್ಟಿಯಾಗಿತ್ತು. ಆದ್ದರಿಂದ ಒಳ್ಳೆ ಫ್ಯೂಚರ್ ಇದೆ ಈ ಹೋಟ್ಲಿಗೆ. ಆಲ್ ದ ಬೆಸ್ಟ್. ಇವತ್ತು ಬೆಳಗ್ಗೆ ನಾವು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಸೀ ಫುಡ್ ಫೆಸ್ಟಿವಲ್ಲು ಸೌತ್ ಎಂಡ್ ಹೋಟ್ಲಲ್ಲಿ ಇದೆ ಅಂತ. ಸೊ ಹಾಗಾಗಿ ಇಲ್ಲಿ ಬಂದೆ, ತುಂಬ ಖುಷಿಯಾಯಿತು. ಅರೇಂಜ್ಮೆಂಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದಿದ ತಕ್ಷಣ ಎಲ್ಲೋ ಮಂಗಳೂರಿಗೆ ಬಂದುಬಿಟ್ವೇನೋ, ಅದರ ಸಾರಥ್ಯನ ನಮ್ಮ ಕುಮಾರಣ್ಣನು ವಹಿಸ್ಕೊಂಡಿದ್ರು, ಅದು ಇನ್ನೂ ಖುಷಿಯಾಯಿತು ನಮಗೆ. ಕರಾವಳಿ ಸಮುದ್ರದಲ್ಲಿ ಇರೋ ಜೀವ ಜಲಚರಗಳನ್ನೆಲ್ಲ ಹಿಡ್ಕೊಬಂದ್ಬಿಟ್ಟು ಇಲ್ಲಿ ಮಸಾಲೆ ಹಾಕಿ ಅರೆದು ಬೆಂದು ಬೇಯಿಸಿ ಚೆನ್ನಾಗಿ ಟೇಸ್ಟ್ ಕೊಟ್ಬಿಟ್ಟು ನಮ್ಗೆ ಕೊಟ್ಬಿಟ್ಟು ಖುಷಿ ಆಗೋಯ್ತು ಅದನ್ನು ನೋಡಿ. ಮತ್ತು ಅವರು ನಾವು ತುಂಬ ಧನ್ಯ ಆಗೋಗ್ಬಿಟ್ಟೆ ಇವತ್ತು. ಯಾಕಂದರೆ ಒಂದು ಸಾಮಾನ್ಯವಾಗಿ ಮನೆಯಲ್ಲಿ ನಾವು ಒಂದು 2-3 ಐಟಮ್ ಎಲ್ಲ ಮಾಡ್ಕೊಂಡು ತಿಂತಾ ಇದ್ವು, ಇಲ್ಲೊಂದು ಸುಮಾರು ಒಂದು 40-50 ಐಟಮ್ಗಳು ಮಾಡಿದ್ರು. ಇಷ್ಟು ಈ ಥರನೂ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಇವ್ರನ್ನ ಜೊತೆಗೆ ಈ ರೆಸಿಪಿನೂ ಕೇಳ್ಕೊಂಡು ಹೋಗ್ಬಿಡ್ತೀನಿ ಇವ್ರ ಹತ್ರ ಹೋಟ್ಲಲ್ಲೇ, ಹೆಂಗೆ ಮಾಡಿದಿರ ಈ ಥರ ಇರುತ್ತೆ. ತುಂಬ ಚೆನ್ನಾಗಿದೆ, ಖುಷಿಯಾಯಿತು ನಮ್ಗೆ. ನೀವು ಸಹ ಬಂದು ಇದರ ರುಚಿನ ಅನುಭವಿಸ್ಬೇಕು ಅಂತ ಕೇಳ್ಕೊಳ್ತಾ. ಇತ್ತೀಚಿನ ದಿನಗಳಲ್ಲಿ ಊಟಕ್ಕೋಸ್ಕರ ಅಂದರೆ ಎಷ್ಟು ಕಿಲೋಮೀಟರ್ ಆದರೂ ದೂರ ಹೋಗ್ತಾರೆ. ಎಸ್ಪೆಷಲಿ ಊಟ ಅಂದರೆ ಸಸ್ಯಾಹಾರ ಮತ್ತು ಮಾಂಸಾಹಾರ ಅಂದರೆ ಎಲ್ಲರೂ ಬಂದು ಫಸ್ಟು ನೋಡ್ತಾರೆ. ನಾನು ಬೆಳಗ್ಗೆ ಒಂದು ಆ್ಯಡನ್ನು ನೋಡಿ ಒಂದು ಟ್ರೈ ಮಾಡೋಣ ಅಂತ ಬಂದಿದ್ದೆ. ಒಂದು 50 ಥರ ಇದೆ ಸೀ ಫುಡ್ಡು ಮತ್ತು ಸೀ ಫೆಸ್ಟಿವಲ್ ಅಂದ್ಬಿಟ್ಟು 5-21 ನಡೆಯುತ್ತೆ. ಒಂದು ಸಾಮಾನ್ಯ ಜನರಿಗೆ ಹೇಳೋದೇನೆಂದರೆ ಬಂದು ಒಂದು ಸರಿ ಸೇವಿಸ್ಬೇಕು ಅನ್ನೋದು ನಾನು ತಿಳಿಸ್ಬಿಟ್ಟು.